ಓಕೆ ಈ ಸಲ ದಸರಾ ಉದ್ಘಾಟನೆ ಮಾಜಿ ಮುಖ್ಯಮಂತ್ರಿಗಳು ಎಸ್ ಎಂ ಕೃಷ್ಣ ಅವರು ಈ ಸಲ ದಸರಾ ಉದ್ಘಾಟನೆಯನ್ನ ಮಾಡ್ತಾರೆ ಎಸ್ ಎಂ ಕೃಷ್ಣ ಅವರು ಉತ್ತಮ ಸೇವೆಗಳನ್ನ ಮಾಡಿದ ಅಂದ್ರೆ ಈಗಾಗಲೇ ಅವರ ಹೆಸರನ್ನ ಫೈನಲ್ ಕೂಡ ಮಾಡಲಾಗಿದೆ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಅನೌನ್ಸ್ ಕೂಡ ಮಾಡಿದ್ದಾರೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಈ ಬಾರಿ ದಸರಾ ಉದ್ಘಾಟನೆ ಮಾಜಿ ಸಿಎಂ ಎಸ್ ಎಂ ಕೃಷ್ಣ ಅವರ ಕಡೆಯಿಂದ ಅಂತ ಅಕ್ಟೋಬರ್ 7 ರಂದು ದಸರಾವನ್ನ ಎಸ್ ಎಂ ಕೃಷ್ಣ ಅವರು ಉದ್ಘಾಟನೆಯನ್ನ ಮಾಡ್ತಾರೆ ಚಾಮುಂಡಿ ಬೆಟ್ಟದಲ್ಲಿ ಅಕ್ಟೋಬರ್ 7 ನೇ ತಾರೀಕಿನಂದು ದಸರಾ ಹಬ್ಬಕ್ಕೆ ಉದ್ಘಾಟನೆ ಅಂದ್ರೆ ದಸರಾ ಹಬ್ಬವನ್ನ ಉದ್ಘಾಟನೆ ಮಾಡ್ತಾರೆ ಪ್ರಾರಂಭೋತ್ಸವ ಮತ್ತು ಚಾಮುಂಡೇಶ್ವರಿಯ ಒಂದು ಪೂಜೆಯನ್ನು ಮಾಡೋದಕ್ಕೆ ಈ ಬಾರಿ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಮಾಜಿ ಮುಖ್ಯಮಂತ್ರಿಗಳು ಮತ್ತು ಮಾಜಿ ಕೇಂದ್ರ ಸಚಿವರಾದಂತ ಎಸ್ ಎಂ ಕೃಷ್ಣ ಅವರನ್ನು ನಾವು ಮುಖ್ಯ ಅತಿಥಿಗಳಾಗಿ ಪೂಜೆ ಮಾಡೋದಕ್ಕೆ ಅವರ ಕಡೆಯಿಂದ ಮಾಡಿಸಬೇಕು ಅನ್ನೋದು ಸಲುವಾಗಿ ದಸರಾ ಮಹೋತ್ಸವ ಉದ್ಘಾಟನಕರಾಗಿ ಅವರನ್ನು ಇನ್ವೈಟ್ ಮಾಡ್ತಾ ಇದ್ದೇವೆ ಇದು ಒಂದೇ ಅವರು ಒಂದು ನಿಮಿಷ ರೀ ನಿನಗೆ ಎಲ್ಲೆಲ್ಲದ ಒಳಿತಿದ್ದಪ್ಪ ಅವರು ನಾವು ಕೇವಲ ಅವರು ಮುಖ್ಯಮಂತ್ರಿಗಳಾಗಿದ್ದಾರಂತಲ್ಲ ಅವರೊಬ್ಬ ಮುತ್ಸದ್ದಿಗಳು ಮತ್ತು ಹಲವಾರು ಹುದ್ದೆಯಲ್ಲಿದ್ದಾಗ ಈ ಭಾಗದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸವನ್ನು ಮಾಡಿದಂಥವರು ಅವರ ಯೋಗದಾನ ಬಹಳ ದೊಡ್ಡದಿದೆ ಹೀಗಾಗಿ ಅವರನ್ನು ನಾವು ಇವತ್ತು ಉದ್ಘಾಟಕರಾಗಿ ಆಮಂತ್ರಣ ಮಾಡುವಂಥ ತೀರ್ಮಾನವನ್ನು ಸರ್ಕಾರ ಮಾಡಿದೆ ಎರಡನೇದಾಗಿ ಅಪ್ಪರ್ ಕೃಷ್ಣ ಯೋಜನೆಯ ಬಗ್ಗೆ ಇವತ್ತು ನೀರಾವರಿ ಸಚಿವರು ಮತ್ತು ಅಧಿಕಾರಿಗಳ ಜೊತೆಗೆ ಚರ್ಚೆ ಆಗಿದೆ ಮೊದಲನೇದಾಗಿ ಓಕೆ ಈ ಸಲ ದಸರಾ ಉದ್ಘಾಟನೆಗೆ ಮುಖ್ಯ ಅತಿಥಿಯಾಗಿ ಗೆಸ್ಟ್ಗಳಾಗಿ ಮಾಜಿ ಸಿಎಂ ಎಸ್ ಎಂ ಕೃಷ್ಣ ಅವರು ಇರ್ತಾರೆ ಅವರೇ ಉದ್ಘಾಟನೆಯನ್ನು ಕೂಡ ಮಾಡ್ತಾರೆ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಇದನ್ನು ಅನೌನ್ಸ್ ಕೂಡ ಮಾಡಿದ್ದಾರೆ ಈ ಸಲ ದಸರಾ ಉದ್ಘಾಟನೆಗೆ ಅಕ್ಟೋಬರ್ 7ರಂದು ನಡೆಯುವಂತಹ ಈ ಒಂದು ದಸರಾ ಉದ್ಘಾಟನೆಗೆ ಮಾಜಿ ಸಿಎಂ ಎಸ್ ಎಂ ಕೃಷ್ಣ ಅವರು ಉದ್ಘಾಟನೆಯನ್ನು ಮಾಡ್ತಾರೆ ಅಂತ ಬಟ್ ಇಲ್ಲಿ ತನಕ ಉದ್ಘಾಟನೆ ಮಾಡೋ ಸಂದರ್ಭದಲ್ಲಿ ರಾಜಕೀಯ ನಾಯಕರನ್ನು ಸ್ವಲ್ಪ ಕಡಿಮೆ ಸಂಖ್ಯೆಯಲ್ಲೇ ನೋಡ್ತಾ ಇದ್ವಿ ಬೇರೆ ಬೇರೆ ವಿಚಾರಧಾರೆಗಳನ್ನು ಇಟ್ಕೊಂಡು ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಅತಿಥಿಗಳನ್ನು ಸೆಲೆಕ್ಟ್ ಮಾಡ್ತಾ ಇದ್ರು ಈ ಸಲ ಎಸ್ ಎಂ ಕೃಷ್ಣ ಅವರು ಮಾಜಿ ಸಿಎಂ ಮಾಜಿ ಮುಖ್ಯಮಂತ್ರಿಗಳು ಎಸ್ ಎಂ ಕೃಷ್ಣ ಅವರು ದಸರೆಯ ಉದ್ಘಾಟನೆಯನ್ನು ಈ ಸಲ ಮಾಡ್ತಾರೆ ದಸರಾ ಉದ್ಘಾಟನಾ ಸಭೆಯಲ್ಲಿ ಮಾಜಿ ಸಿಎಂ ಎಸ್ ಎಂ ಕೃಷ್ಣ ಅವರು ಈ ಸಲ ಇರ್ತಾರೆ